ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯಿಸಿದಾನೆಂದು ಭಾವಿಸಿದ್ದೆ. ಆದರೆ ದ್ರೋಣಾಚಾರ್ಯರ ಚಕ್ರವ್ಯೂಹವನ್ನು ನೋಡಿ ನನ್ನ ಆಸೆಯು ಭಂಗವಾಯಿತು. ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣನೇ ಧನುರ್ಧಾರಿಯಾಗಿ ಮುಂದೆ ನಿಂತಿರುವನು. ಅವನನ್ನು ಜಯಿಸಿ ಮುನ್ನುಗ್ಗುವುದು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನೆಯ ದಿನ ನಾನೇ ಪ್ರಯತ್ನಿಸಿ ಹತಾಶೆಯಿಂದ ಹಿಂದಿರುಗಿದೆನು. ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿತ್ತು. ಅರ್ಜುನನು ದ್ರೋಣರ ವ್ಯೂಹವನ್ನು ಭೇದಿಸುವ ಉಪಾಯವನ್ನು ಚೆನ್ನಾಗಿಯೇ ತಿಳಿದಿದ್ದನು. ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಂಸ್ತಪ್ತರೊಡನೆ ಕಾದಾಡುತ್ತಿರುವರು. ಅವರು ಬೇಗ ಹಿಂದಿರುವ ಸಂಭವವಿಲ್ಲ ಅಗ್ರಜ. ಈಗ ಇದರ ಉಪಾಯವೇನು ಸಹೋದರ? ಅಗ್ರಜ, ನಾವು ಜಾಗ್ರತೆಯಿಂದ ಇದಕ್ಕೊಂದು ಉಪಾಯವನ್ನು ಯೋಚಿಸಲೇಬೇಕು. ಇಲ್ಲವಾದರೆ ಪರಾಜಯವು ಖಂಡಿತ. ಇದಂತಹ ಮಾತು ದೊಡ್ಡಪ್ಪ. ಈ ನಿನ್ನ ಕೈಯಲ್ಲಿ ಗದೆ ಇರುವಾಗ, ನನ್ನ ಪೂಜ್ಯ ತಂದೆಯ ಕಪಿಧ್ವಜವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗೆ ಒದಗಿರುವ ಆಪತ್ತಾದರೂ ಏನು ಜ್ಯೇಷ್ಠಪಿತ? ಕುಮಾರ, ಜ್ಯೇಷ್ಠಪಿತ, ದ್ರೋಣಾಚಾರ್ಯರ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿಯು ನಮ್ಮಲ್ಲಿಲ್ಲ ಮಗು. ವ್ಯೂಹದಿಂದ ರಕ್ಷಿತರಾದ ಕೌರವ ಯೋಧರ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವೆಲ್ಲವೂ ಹತವಾಗುತ್ತಿರುವುದು. ಜ್ಯೇಷ್ಠಪಿತ, ಬಿಡಕ್ಕಿಂತೇನು ತಡವ ಮಾಡು ನನಗೆ ಕೊಡದೆ ಅಭಯ. ಬಿಡಕ್ಕಿಂತೇನು ತಡವ ಮಾಡು ನನಗೆ ಕೊಡನೆ ಅಭಯ. ಹಿಡಿದುಕೊಂಡನ ವ್ಯೂಹ ಭೇದಿಸಿ ಕಡಿದು ಬೈದುಗಳ ದಿನಗಳನ್ನೆಲ್ಲ, ಹಿಡಿದುಕೊಂಡನ ವ್ಯೂಹ ಭೇದಿಸಿ ಕಡಿದು ಬೈದುಗಳ ದಿನಗಳನ್ನೆಲ್ಲ ತಲೆಯೊಳಗೆ ಚಿಕ್ಕಿದರೆ ಕರುಳುಗಳ ಬಗೆದಿಡುವೆ. ತಲೆಯೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ಬಿಡಕ್ಕಿಂತೇನು ಕಡವ ಮಾಡು ನನಗೆ ಕೊಡನೆ ಅಭಯ. ತಂದೆ ಪಾತನ ದಯವಂತಿರಲಿ ಇಂದು ದೇಶದ ಎದುರಿಗೆ ಬರದೆ. ತಂದೆ ಪಾತನ ದಯವಂತಿರಲಿ ಇಂದು ದೇಶದ ಎದುರಿಗೆ ಬರಲಿ. ಲೀಲೆಯಿಂದಲೇ ಗರ್ವವ ಮುರಿದು, ಲೀಲೆಯಿಂದಲೇ ಗರ್ವವ ಮುರಿದು ಮೇಲೆನುತನ ಜ್ಯೇಷ್ಠಪಿತ, ಮೇಲೆನುತನ ಜ್ಯೇಷ್ಠಪಿತ, ಮೇಲೆನುತನ ಜ್ಯೇಷ್ಠಪಿತ. ಬಿಡಕ್ಕಿಂತೇನು ತಡವ ಮಾಡು ನನಗೆ ಕೊಡನೆ ಅಭಯ. ನಾನು ಚಿಕ್ಕವರೆಂದು ಈ ರೀತಿ ಹೇಳುತ್ತಿರುವ ಜ್ಯೇಷ್ಠಪಿತ, ನಿಮ್ಮ ಕಣ್ಮುಂದಿರುವ ಈ ಪಾರ್ಥಿವ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿರುವ ಜೀವ ಜ್ಯೋತಿಯು ಚಿಕ್ಕದಲ್ಲ. ಅದು ಕ್ಷಾತ್ರ ತೇಜದ ಚಿರಪ್ರಕಾಶದಿಂದ ವಿಜೃಂಭಿಸುತ್ತಿದೆ. ನಾನು ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶ ಮಾಡಿಕೊಡುವಂತೆ ನನ್ನನ್ನು ಮಗನನ್ನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರ ಮಾತೆಯಾದ ಸುಭದ್ರೆಯು ಆನಂದ ಬಾಷ್ಪಗಳನ್ನು ಸುರಿಸಲಿ. ಯೋಗ್ಯ ವ್ಯಸನವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದೇ ಕ್ಷಾತ್ರಜದ ನಿಯಮ. ನಾನು ತಾಯಿಯ ಗರ್ಭದಲ್ಲಿದ್ದಾಗಲೇ ಆ ಚಕ್ರವ್ಯೂಹವನ್ನು ಭೇದಿಸುವ ಉಪಾಯವನ್ನು ನೆರೆತಿರುವೆನು. ಈಗ ಅದಕ್ಕೆ ತಕ್ಕ ಅವಕಾಶವೇ ದೊರಕಿರುವುದು. ಅದನ್ನು ವ್ಯರ್ಥ ಮಾಡಬೇಡ ತಂದೆ. ನನಗಿನ್ನು ಅನುಮತಿಯನ್ನು ಕೊಡು. ಆಗ ನೀವೇ ತಿಳಿವಿರಿ, ಪಾರ್ಥನ ಮಗನು ಪಾರ್ಥನಂತೆಯೇ ಪರಾಕ್ರಮಶಾಲಿ ಎಂಬುದನ್ನು ನೀವೇ ತಿಳಿಯುವಿರಿ. ಬಾಪು ಮನ್ಯು ಬಾಪು, ನೀನೇ ನಮ್ಮ ವಂಶದ ಗೌರವ ಸ್ವರೂಪನು. ಕುಮಾರ, ಜ್ಯೇಷ್ಠಪಿತ, ಸಮರಬೇಡ ಕುವರನಿಗೆ ಕರವಾಗಿ ಕೌರವ
ಜ್ಯೇಷ್ಠ ಪಿತಾ. ನಾವೆಲ್ಲರೂ ಜೀವಿಸಿದ್ದು ಈ ದುರ್ಬಲವಾದ ಕಾರ್ಯಕ್ಕೆ ನಿನ್ನನ್ನು ಕಳುಹಿಸುವುದು ಲೋಕ ಅಭಿಮತವೆನಿಸುವುದೇ? ಬೇಡ, ನನ್ನ ಮಾತನ್ನು ಕೇಳು ಮಗು. ಜ್ಯೇಷ್ಠ ಪಿತಾ, ಕಾಲಿಂದೊದೆ ಕೂಳರಿಗೆಲ್ಲ ಕಾಲ ವಿಕ್ರಮ ತೆರೆದರಿನ ಕಾಲಿಂದೊದೆ ಕೂಳರಿಗೆಲ್ಲ ಕಾಲ ವಿಕ್ರಮ ತೆರೆದರಿನ ಲೀಲೆಯಿಂದಲೇ ಗರ್ವವ ಮುರಿದು ಲೀಲೆಯಿಂದಲೇ ಗರ್ವವ ಮುರಿದು ಬೇಲನುತನ ಜ್ಯೇಷ್ಠ ಪಿತಾ, ಬೇಲನುತನ ಜ್ಯೇಷ್ಠ ಪಿತಾ, ಬೇಲನುತನ ಜ್ಯೇಷ್ಠ ಪಿತಾ, ಬಿಡೈ ಚಿಂತೆಯನ್ನು ಕರವ ಮಾಡಿ ನನಗೆ ಕೊಡುನೆ ಸಮಯ. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ ಜ್ಯೇಷ್ಠ ಪಿತಾ. ನಾನು ಆ ಚಕ್ರ ವ್ಯೂಹವನ್ನು ಭೇದಿಸುವುದಾಗಿ ಅವಕಾಶವನ್ನು ಕೇಳುವುದಕ್ಕಾಗಿ ನಾನು ಇಲ್ಲಿಗೆ ಬಂದದ್ದು. ನನಗಿನ್ನು ಅನುಮತಿಯನ್ನು ಕೊಡು. ಅಗ್ರಜ, ಅಭಿಮನ್ಯುವಿನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ವೀರ ಬಾಲಕನ ಮೇಲೆ ದುಲ ಸ್ವಯಚ್ಛನವಾಗದಿರಲಿ. ನಾನು ಸೈನ್ಯವೆಲ್ಲ ಕಟ್ಟಿಕೊಂಡು ಅಭಿಮನ್ಯುಗೆ ಸಹಾಯಕವಾಗಿ ನಿಲ್ಲುವೆನು. ಕುಮಾರನ ವ್ಯೂಹವನ್ನು ಭೇದಿಸೊಡನೆ ನಾವೆಲ್ಲರೂ ಒಳಗೆ ನುಗ್ಗಿ ಅದನ್ನು ಭಿನ್ನವಾಗಿ ಮಾಡಿಬಿಡುವೆವು. ಅನಿರೀಕ್ಷಿತವಾಗಿ ಒದಗಿರುವ ಯುದ್ಧವನ್ನು ಬಿಡುವುದು ಉಚಿತವಲ್ಲ ಅಗ್ರಜ, ಉಚಿತವಲ್ಲ. ಭೀಮಸೇನ, ನಿನ್ನ ಇಷ್ಟದಂತೆ ಆಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಡುವೆನು. ಈತನನ್ನು ಯುದ್ಧ ರಂಗದಲ್ಲಿ ಒಂದು ಕ್ಷಣವೂ ಬಿಟ್ಟಿರಲಾಗದು. ಧನಂಜಯನ ಪ್ರಾಣ ಬದುಕವು ಅಚ್ಚಳಿಯದೆ ಪುನಃ ಅವನನ್ನು ಬಂದು ಸೇರಲಿ. ಕುಮಾರ ಅಭಿಮನ್ಯು, ನಿನ್ನ ಪಾಲಿಗೆ ದ್ರೋಣಾಚಾರ್ಯರ ಚಕ್ರವ್ಯೂಹವು ಪುಷ್ಪವ್ಯೂಹವಾಗಲಿ. ಹೋಗಿ ಬಾ ಕುಮಾರ. ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಂತೆ ರಕ್ಷಿಸಿಕೊಂಡರೂ ನನಗೆ ಭಯವೆಲ್ಲಿಯುವುದು. ನಾನಿನ್ನು ಹೋಗಿ ಬರುವೆನು. ನನ್ನನ್ನು ಆಶೀರ್ವದಿಸುತ್ತಂತೆ. ಹೋಗಿ ಬಾ ಕುಮಾರ. ಕೌರವರು ಅಡಗಿದರು ನಾವು ಒಲೆದು ಬಿಡುವೆನೆ. ಕೌರವರು ಅಡಗಿದರು ನಾವು ಒಲೆದು ಬಿಡುವೆನೆ. ಮಾದಿ ಮಸಳೆಗೆ ಔತಣ ಮಾಡಿ ಹೋರ ಯುದ್ಧವ ನಡೆಸುವೆನ. ಕೌರವರು ಅಡಗಿದರು ಒಲೆದು ಬಿಡನೆ. ಒಲೆದು ಬಿಡನೆ. ಬಾಗ ಅಭಿಮನ್ಯು, ಹೋಗೋಣ.
ನಾನು ಹೃದಯಾದೇವರ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೆನು. ಈ ದಿನ ಈಗ ಲಭಿಸಿದ ಸ್ವಾಮಿ. ಉತ್ತರ ಸ್ವಾಮಿ, ನಿನ್ನ ದೇವನ ದರ್ಶನವನ್ನೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವನ್ನೇ ಕೊಟ್ಟಿದ್ದಲ್ಲ, ಇನ್ನು ನನ್ನದಾಗಿ ಏನು ಉಳಿದಿದೆ? ನಿನ್ನ ಹೃದಯದ ಪ್ರೇಮ. ಉತ್ತರ ಅದು ಮೊದಲಿಂದಲೂ ತಮ್ಮದೇ ಆಗಿದೆ, ಪುನಃ ಕೊಡುವ ಅಗತ್ಯವಿಲ್ಲ ಸ್ವಾಮಿ. ವಸಂತನ ಗಮಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನ ಗಮನವು. ವಸಂತನ ಗಮಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನ ಗಮನವು. ನಾನೇ ವಸಂತ ನೀನೆ ಕೋಗಿಲೆ, ನಾನೇ ವಸಂತ. ಲಾ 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 ನಾನದನ್ನು ಬಲ್ಲೆ. ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಪ್ರೇಮ ಪೂಜೆಯನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ಅಲ್ಲಿ ನೋಡು, ಎಲ್ಲಿ ಸ್ವಾಮಿ? ವಸಂತದ ಬಳ್ಳಿಯು ಹೊಸ ಹೊಸ ಹೂಗಳಿಂದ ಸೃಷ್ಟಿಕರ್ತನನ್ನು ಆರಾಧಿಸುವವು. ಇಲ್ಲಿ ಗಿಳಿ ಪಕ್ಷಿಗಳು ದಿನ ದಿನವೂ ಹೊಸ ಹೊಸ ಗಾನದಿಂದ ಪ್ರಕೃತಿಯಿಂದ ನಲಿಯುವವು. ಇನ್ನು ಸರ್ವಸಾಕ್ಷಿಯಾದ ಸೂರ್ಯದೇವನು ದಿನ ದಿನವೂ ಹೊಸ ಹೊಸ ಕಾಂತಿಯಿಂದ ಜಗತ್ತನ್ನೇ ಬೆಳಗುವನು. ಈ ದಿನದ ಆನಂದವೇ ನಾಳಿನ ದುಃಖದ ಬೀಜ. ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಈ ಪ್ರೇಮದ ವಿಚಾರವೇ ಹಾಗೆ. ಅದೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ವಿರಹ, ಈ ಎರಡು ಉಭಯ ಭಾವಗಳ ಆಕರ್ಷಣೆ ವಿಕರ್ಷಣೆಗಳೇ ಪ್ರೇಮದ ಸಜೀವ.
ಉದಯೇಶ್ವರಿ, ಸ್ವಾಮಿ. ನಿನ್ನೆ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ನಗ್ನರಾಗಿದ್ದೆವು. ಈ ದಿನ ಪುನಃ ಸಮ್ಮಿಳಿತರಾಗಿದ್ದೆವು. ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ. ದೇವರ ಈ ಪೂಜೆಯನ್ನು ಬಯಸುವಾಗ ಭಕ್ತನಾದ ನಾನು ನಿರಾಕರಿಸಬೇಡಿ ಸ್ವಾಮಿ. ಪ್ರೇಮ ವಿಷಯದಲ್ಲಿ ನೀವು ಪಂಡಿತನು, ತಮ್ಮ ಇಷ್ಟಂತೆ ಆಗಲಿ ಪ್ರಭು. ಇದು ಈ ಪೀಠದಲ್ಲಿ ಕುಳಿತುಕೊಳ್ಳಿ. ನಾಟ್ಯಮಯೂರಿ ಸ್ವರ್ಗದಪ್ಸರೆ, ನಾಟ್ಯಮಯೂರಿ ಸ್ವರ್ಗದಪ್ಸರೆ, ನೀಡು ಆಲಿಂಗನ ನೀಲಿ ಬಾಲಚಂದ್ರ, ಕೆಳಗಿಳಿದು ಬಾರ, ನೀಲಿ ಬಾಲಚಂದ್ರ, ಕೆಳಗಿಳಿದು ಬಾರ, ನಾಟ್ಯಮಯೂರಿ ಸ್ವರ್ಗದಪ್ಸರೆ, ನಾಟ್ಯಮಯೂರಿ ಸ್ವರ್ಗದಪ್ಸರೆ, ನೀಡು ಆಲಿಂಗನ ನೀಲಿ ಬಾಲಚಂದ್ರ, ಕೆಳಗಿಳಿದು ಬಾರ. ಹಲವೇ ಸ್ವಾಮಿ. ನೀಲಿ ಬಾಲಿನ ಚಂದ್ರ, ಕೆಳಗಿಳಿದು ಬಾರ, ನೀಲಿ ಬಾಲಿನ ಚಂದ್ರ, ಕೆಳಗಿಳಿದು ಬಾರ. ಪ್ರಿಯ ಸ್ವಾಮಿ, ಇದೇನು ಸ್ವಾಮಿ ಇಂತಹ ಮುಖಭಂಗಿ? ನನ್ನಿಂದೇನಾದ್ರೂ ಅಪರಾಧ ಆಯಿತು ಪ್ರಭು? ಇಲ್ಲ ಉತ್ತರ, ನಾನು ಮರೆತಿದ್ದೆನು. ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ಮಾಡಬೇಕಾಗಿದೆ. ಆದರೆ ನಿನ್ನ ಪ್ರೇಮದ ಆರೋಹಣೆಯನ್ನು ಸನ್ಮಾನಿಸಲು ನನಗೆ ಸಮಯವಲ್ಲ. ಪ್ರಾಣೇಶ್ವರ, ಈ 4 ದಿನಗಳಿಂದಲೂ ತಾವು ಯುದ್ಧದಲ್ಲಿ ನಿರತರಾಗಿದ್ದೀರಿ. ಈ ದಿನವಾದರೂ ನನ್ನೊಡನೆ ಸಂತೋಷದಿಂದ ಕಾಲ ಕಳೆಯಬಾರದು ಸ್ವಾಮಿ. ಉತ್ತರ, ಪ್ರಿಯ ದ್ರೋಣಾಚಾರ್ಯರ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠಿರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿರುವೆನು. ನನ್ನನ್ನು ತಡೆಯಬೇಡ, ಮುಖದಿಂದ ಕಳುಹಿಸಿಕೊಡು. ಆಹಾ, ನೀವು ಯುದ್ಧಕ್ಕೆ ಹೋಗಲೇಬೇಕಾದ್ರೆ ನನ್ನನ್ನು ಸಹ ನಿಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗಿರಿ. ಹಿಂದೆ ಬಲರಾಮನ ಯುದ್ಧ ಮಾಡುವಾಗ ಅತ್ತೆ ಅವರು ಸಹಾಯ ಮಾಡಿದರಂತೆ, ನಾನು ನಿಮಗೆ ಸಹಾಯ ಮಾಡಿದ ಸ್ವಾಮಿ. ಉತ್ತರ, ಅಷ್ಟು ಸುಲಭವಾಗಿ ಯುದ್ಧ ಮಾಡಲು ಯುದ್ಧವು ಹಬ್ಬದ ಊಟವಲ್ಲ, ಮದುವೆಯ ಸಂಭ್ರಮವೂ ಅಲ್ಲ. ವೀರಾದಿ ವೀರರು ನಾವಿರುವಾಗ ಯುದ್ಧದ ಚಿಂತೆ ನಿನಗೇಕೆ? ಆಹಾ, ಯುದ್ಧಕ್ಕಾಗಿ ಈ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಂದು ಸಾರಿ ಎದೇರಿಸಿರಿ ನೋಡೋಣ. ಪ್ರಾಣೇಶ್ವರ, ಅನಂಗರಾಜಲಕ್ಷ್ಮಿ, ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ನಿನ್ನ ಸಖಿಯರು ಆಯು ತಂದ ಹೂಗಳಿಂದ ಎದೆ ಏರಿಸು. ರೂಪುಗೊಂಡ ರತಿಚಂಚಲ ಕಟಾಕ್ಷ ಬಾಣಗಳನ್ನು ಹೂಡು. ಮನ್ಮನ ಶಾಯಿನಿ,
ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು. ಅಬ್ಬಬ್ಬಬ್ಬ, ಒಂದೇ ಉಸಿರಲ್ಲಿ ಅದೆಷ್ಟೊಂದು ಪ್ರೇಮದ ಮಾತುಗಳು ಪ್ರಾಣೇಶ್ವರ. ಸಮಯವಲ್ಲ ಉತ್ತರ. ಘೋರ ಯುದ್ಧ ಒದಗಿರುವಾಗ ಈಗಲೂ ನೀನು ನಗುತ್ತಿರುವೆ, ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರು ಇಬ್ಬರೆಂದು ತೋರುವುದು. ಏಕೆಂದರೆ ಯುದ್ಧವನ್ನು ನಿರ್ಮಿಸಿದ ಹೃದಯ ಹೀನನಾದ ವಿಧಿಯೇ ಬೇರೆ, ಹಾಸ್ಯಪ್ರಿಯೆ ಗಾನಮಯ್ಯಾದ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದಾತನೇ ಬೇರೆ. ಎರಡು ಪರಸ್ಪರ ಸಂಬಂಧವಿಲ್ಲದ ಭಿನ್ನ ಪ್ರಪಂಚಗಳು. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರನ್ನು ನಿರ್ಮಿಸಿರೋರು. ಇದುವರೆಗೂ ಹಾಸ್ಯಮಯವಾದ ಗಾನಶೀಲೆಯಾದ ಉತ್ತರೆ ನೋಡಿದಿರಿ, ಈಗ ವೀರಪತ್ನಿಯಾದ ವೀರಾಂಗನೆಯಾದ ಉತ್ತರೆಯನ್ನು ನೀವೇ ನೋಡಿರುವಂತೆ ಸ್ವಾಮಿ. ಹಾಗಾದರೆ ನನ್ನನ್ನು ಸಂತೋಷಿತಳಾಗಿ ಗಳಿಸಿಕೊಡಬಲ್ಲೆಯಾ? ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ಮನದಿನಿಯೇ ನಿನಲ್ಲ ನನ್ನ ಮನದಿನಿಯೇ ನಿನಲ್ಲ. Nava
ಕೊಡು. ನೀನು ಹಾಕಿದ ಈ ಪ್ರೇಮದ ವಿಜಯ ಮಾಲೆಯಿಂದ ಭೂಷಿತನಾಗಿ ನಾನು ರಣಾಂಗಣದಲ್ಲಿ ಬೆಳಗುವೆನು. ಅಮ್ಮ ಕುಮಾರ, ಕುರುಕ್ಷೇತ್ರ ಧರ್ಮ ಯುದ್ಧದಲ್ಲಿ ನಿನ್ನಂತ ವೀರ ಯೋಧರಿಗೆ ತ್ರಿಕಾಲದಲ್ಲಿಯೂ ಅಪಜಯವಿಲ್ಲ ಕಂದ. ಅಮ್ಮ, ಇದೋ ನಿನಗೆ ನಮಸ್ಕರಿಸುವೆನು. ಕೀರ್ತಿಶಾಲಿ ಆಗು ಕಂದ. ಈ ದಿನ ನಾನು ಯುದ್ಧಕ್ಕೆ ಹೊರಟಿರುವೆನು. ನನ್ನನ್ನು ಆಶೀರ್ವದಿಸು ತಾಯಿ. ಕುಮಾರ, ಈ ದಿನ ದ್ರೋಣ ಚಕ್ರವನ್ನು ಭೇದಿಸುವುದಾಗಿ ಪಾಂಡವರ ಸಭೆಯಲ್ಲಿ ಪ್ರತಿಜ್ಞೆ ಮಾಡಿರುವೆಂತೆ, ಇದು ನಿಜವೇ ಕಂದ? ಹೌದಮ್ಮ, ಸುಭದ್ರೆಯು ವೀರ ಮಾತೆ ಎಂಬುದನ್ನು ಜಗತ್ತಿಗೆ ತೋರ್ಪಡಿಸುವೆನು. ಅಮ್ಮ, ಈ ದಿನ ಈ ನನ್ನ ಅಸಮ ಸಾಹಸದಿಂದ ಆಚಾರ್ಯ ದ್ರೋಣರು ಈ ದಿನ ಸ್ತಂಭಿತರಾಗುವರು. ನನ್ನನ್ನು ಹರಸುತ್ತಾಯೇ. ಕುಮಾರ, ಜಯಶಾಲಿ ಆಗು ಪುತ್ರ. ತಾಯಿಯ ಪ್ರೇಮವು, ತಂದೆಯ ಶೌರ್ಯವು, ಶ್ರೀಕೃಷ್ಣ ಪರಮಾತ್ಮನ ಮಹಿಮೆಯು, ಪಾಂಡನಂದರ ಆಶೀರ್ವಾದವು, ಈ ಉತ್ತರೆಯ ಸೌಭಾಗ್ಯವು ನಿನ್ನನ್ನು ಹೆಡಬಿಡದೆ ರಕ್ಷಿಸಲಿ. ಜಯಶಾಲಿಯಾಗಿ ಹೋಗಿ ಬಾ ಕಂದ. ಅನುಗ್ರಹಿತನಾದೆ ತಾಯಿ. ನಿನ್ನ ಆಶೀರ್ವಾದದ ಮಹಿಮೆಯಿಂದ ದ್ರೋಣಾಚಾರ್ಯರ ಚಕ್ರ ವ್ಯೂಹವನ್ನು ಆಟದ ಮಣ್ಣಿನ ಕೋಟೆಯಂತೆ ಬೇಡಿಸಿದೆನು. ಅಮ್ಮ ಕುಮಾರ, ನೋವೇನೆಂಬುದನ್ನು ಅರಿಯದ ಈ ನನ್ನ ಮುದ್ದು ಮಲ್ಲಿಗೆಯನ್ನು ನಿನ್ನ ಕೈಯಲ್ಲಿಡುವೆನು. ಈ ದಿನ ಯುದ್ಧದಲ್ಲಿ ನಾನೊಂದು ವೇಳೆ ಕುಮಾರ, ಅಬದ್ಧವನ್ನು ನುಡಿಯಬೇಡ ಕಂದ. ವೀರ ಕ್ಷತ್ರಿಯನಿಗೆ ರಣಭೂಮಿಯು ತಾಯಿಯ ಮಡಿಲಂತೆ, ಶಸ್ತ್ರಾಸ್ತ್ರಗಳು ಒಡ ಹುಟ್ಟಿದ ಬಂಧುಗಳಂತೆ, ಕೀರ್ತಿಯು ನಚ್ಚಿನ ನಂಟನಂತೆ. ಸಾವು ಬದುಕಲೆಂಬ ಹಳತೆಗೋನಲ್ಲಿ ಜೀವನವನ್ನು ಪ್ರತಿನಿತ್ಯವೂ ಅಳೆಯುವನು. ಅಂಜಿ ನಿರಾಶನಾಗದಿರು. ಜಯಶಾಲಿಯಾಗಿ ಹಿಂದಿರುಗು ಕಂದ. ಸೋತು ಮುಖವನ್ನು ತೋರಿಸಬೇಡ ಕಂಡೆಯ.